ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ನ್ಯೂ ಹ್ಯಾಲೆಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು. ಫ್ರೆಂಡ್ಸ್, ನೀವೇನಾದರೂ ವಿಡಿಯೋನ ನಮ್ಮ ಚಾನಲ್ಗೆ ಫಸ್ಟ್ ಭೇಟಿ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವಿಡಿಯೋ ನೀವು ನಿಮ್ಮ ಮೊಬೈಲಿಗೆ ಬಂದು ತಲುಪ್ತಾವೆ. ಆ ವಿಡಿಯೋ ನೋಡಿಬಿಟ್ಟು ಟ್ರ್ಯಾಕ್ಟರ್ಗಳನ್ನು ಕೊಂಡ್ಕೋಬೋದು. ಹಾಗಾದರೆ ಟ್ರ್ಯಾಕ್ಟರ್ ಡೀಟೇಲ್ ಬಗ್ಗೆ ನೋಡೋದಾದರೆ ಇದರ ಲೊಕೇಶನ್ ಬಂದುಬಿಟ್ಟು ಬಿಜಾಪುರದಲ್ಲಿ ಫ್ರೆಂಡ್ಸ್. ಇದೆ 3600 ನ್ಯೂ ಹ್ಯಾಲೆಂಡ್ ಟ್ರ್ಯಾಕ್ಟರ್ 2022 ಮಾಡಲ್ ಇದೆ. ರನ್ನಿಂಗ್ ತಾಸು ಅವರ್ ನೋಡಿದಾದರೆ 240 ತಾಸು ಮಾತ್ರ ಓಡಿದೆ. ಯಾರಾದರೂ ಹೊಸ ಟ್ರ್ಯಾಕ್ಟರ್ ತೊಗೊಳ್ಳೋರಿದ್ದರೆ ಇದ್ರ ಒಂದು ಸಲ ನೋಡಿ, ಯಾಕಂದರೆ ಶೋರೂಮ್ ಬೆಲೆಗಿಂತ 2 ಲಕ್ಷ 2.5 ಲಕ್ಷ ಡಿಸ್ಕೌಂಟಲ್ಲಿ ಸಿಗುತ್ತೆ. ರನ್ನಿಂಗು ಕೂಡ 240 ತಾಸು ಮಾತ್ರ ಓಡಿದೆ. ಟಯರ್ ಅಂಕರ 100ಕ್ಕೆ 100 ಇವೆ, ಮುಂದಿಂದ ಬಂತು ಹಿಂದಿಂದ ಬಂತು. ಇಂಜಿನ್ ವಾರಂಟಿಯಲ್ಲಿ ಕಂಪ್ನಿ ವಾರಂಟಿಯಲ್ಲಿದೆ. ನಿಮಗೇನು ಕಂಪ್ನಿ ವಾರಂಟಿ ಬೇಕಾಗುತ್ತೋ ಆ ವಾರಂಟಲ್ಲಿ ಟ್ರ್ಯಾಕ್ಟರ್ ಸಿಗುತ್ತೆ. ನೀವೇನಾದರೂ ಲೋನಲ್ಲಿ ತೊಗೋಬೇಕು ಅಂದರೂ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲೋನಲ್ಲಿ ಕೂಡ ಕೊಡಿಸ್ತಾರೆ ನಿಮ್ಗೆ. ಶೋರೂಮ್ ಕಂಡೀಷನಲ್ಲಿ ಬೆಲೆಯಲ್ಲಿ ಕೂಡ ಟ್ರ್ಯಾಕ್ಟರ್ ಇದೆ. ಪ್ರೈಸ್ ನೋಡೋದಾದರೆ 5,50,000 ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಫಿಕ್ಸ್ ಪ್ರೈಸ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೂಡ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು. ಇನ್ನು ಓನರ್ ನೋಡೋದಾದರೆ ಫಸ್ಟ್ ಓನರ್ ಗಾಡಿ ಹೇಳೋಕೆ ಅವಶ್ಯಕತೆನೇ ಇಲ್ಲ, ಯಾಕಂದರೆ 2022 ಮಾಡಲ್ ಫಸ್ಟ್ ಓನರ್ ಗಾಡಿನೇ ಇರುತ್ತೆ. ಯಾರಾದರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಈಗಲೇ ಕಾಂಟ್ಯಾಕ್ಟ್ ಮಾಡಿ ಮಿಸ್ ಮಾಡ್ಕೋಬೇಡಿ. ಯಾರಾದರೂ ಹೊಸ ಟ್ರ್ಯಾಕ್ಟರ್ ತೊಗೊಳಿದ್ರೆ ಭಾರಿ ಡಿಸ್ಕೌಂಟ್ ಬೆಲೆಯಲ್ಲಿ ಟ್ರ್ಯಾಕ್ಟರ್ ಸಿಗ್ತಾ ಇದೆ. ನಿಮಗೆ ಲೋನ್ ಬೇಕಾದರೂ ಲೋನ್ ಕೂಡ ಮಾಡಿಸ್ಕೊಡ್ತಾರೆ ಅವರು. ನಿಮ್ಮ ಸಿಬಿಲ್ ಸ್ಕೋರ್ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿದ್ದರೆ ಮಾಡಿಸ್ಕೊಡ್ತಾರೆ. ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ 64 ನಂಬರ್ ಲಾಸ್ಟಲ್ಲಿದೆ, ಶೋ ಆಗುತ್ತೆ. ಅದಕ್ಕೆ ಸೆಂಡ್ ಮಾಡ್ಬೋದು ಡೀಟೇಲ್ಸ್ ಎಲ್ಲ. ನಮ್ಮ ಚಾನಲ್ ಹಾಕಿದ್ರೆ ಜಲ್ದಿ ಮಾರಾಟ ಆಗುತ್ತೆ ಅನ್ನೋ ಭರವಸೆ ಕೊಡ್ತೀನಿ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಕೊಡಕ್ಕೆ ಹೋಗ್ಬೇಡಿ, ಯಾಕಂದರೆ ಮೋಸದ ದಂಧೆಗಳು ಹೋಗ್ತಾ ಇರ್ತಾವೆ, ಅದಕ್ಕೋಸ್ಕರ ಹೇಳೋದು. ಅದೇ ರೀತಿಯಾಗಿ ಯಾರು ಕೂಡ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಯಾಕಂದರೆ ನೀವು ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋದರಿಂದ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ನೀವು ಪಕ್ಕ ಟ್ರ್ಯಾಕ್ಟರ್ ಬೇಕಾದಲ್ಲಿ, ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾರ್ರಿ, ನೋಡ್ತಾರ್ರಿ. ವಿಡಿಯೋಗಳನ್ನ ಸ್ಕಿಪ್ ಮಾಡಬೇಡಿ. ಬಹಳ ದಿನದಿಂದ 1 ಮಂತ್ ಆಯಿತು ಟ್ರ್ಯಾಕ್ಟರ್ಗಳನ್ನ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ನಾವು ಸ್ವಲ್ಪ ಕೆಲಸದಾಗ ಬ್ಯುಸಿ ಇದ್ದೀವಿ. ಇನ್ನು ಮ್ಯಾಗಿನ ನಿಮಗೆ ಟ್ರ್ಯಾಕ್ಟರ್ ವಿಡಿಯೋಗಳು ಬರ್ತಾ ಇರ್ತಾವೆ, ನೋಡ್ತಾ ಇರ್ರಿ, ಮಿಸ್ ಮಾಡಲ್ಲ. ಹೊಸ ಟ್ರ್ಯಾಕ್ಟರ್ಗಳನ್ನು, ಗುಡ್ ಕಂಡೀಷನ್ ಟ್ರ್ಯಾಕ್ಟರ್ಗಳನ್ನ ತರ್ತಾ ಇರ್ತೀವಿ. ಅದೇ ರೀತಿಯಾಗಿ ನಿಮಗೆ ಯಾವುದಾದ್ರೂ ಟ್ರ್ಯಾಕ್ಟರ್ಗಳು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತರ ನಾವು ಪ್ರಯತ್ನ ಮಾಡ್ತೀವಿ. ಭಾಳ ಜನ ಕಾಲ್ ಮಾಡ್ತಾಯಿದ್ರಿ, ನಾನು ಅಟೆಂಡ್ ಕೂಡ ಮಾಡಿಲ್ಲ. ನಿಮ್ಗೆ ಇದರ ಮಾಲಕರ ನಂಬರ್ 98 ನಂಬರ್ ಇದೆ ಲಾಸ್ಟ್, ಟೈಟಲಲ್ಲಿ ಇರುತ್ತಲ್ಲ, ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ. ವಿಡಿಯೋದಲ್ಲಿ ಶೋ ಆಗೋಲ್ಲ ಮಾಲಕರ ನಂಬರ್, ಟೈಟಲ್ ಕೆಳಗಡೆ ನಂಬರ್ ಇರುತ್ತೆ. ಅದು ಕಾಲ್ ಮಾಡಿಬಿಟ್ಟು ನೀವು ಕೇಳ್ಬೋದು ಹೆಚ್ಚಿನ ಮಾಹಿತಿ ಬೇಕಾದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದ ಒಂದು ಮಸ್ತ್ ಗಾಡಿ ಬರ್ತಾಯಿದೆ, ಮಿಸ್ ಮಾಡ್ಕೋಬೇಡಿ. ಅದು ಕೂಡ ಕಡಿಮೆ ಬೆಲೆಯಲ್ಲಿದೆ. ನೋಡಿ ಯಾವ ಟ್ರ್ಯಾಕ್ಟರ್ ಅಂತ ವಿಡಿಯೋಗಳನ್ನ ಮಿಸ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಬಾಯ್ ಬಾಯ್.